ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರೇಖಾ ಅಡುಗೆ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತೊಂದು ಸಿಂಪಲ್ಲಾಗಿ ಕಾಲಿಫ್ಲವರ್ ಕರಿ ರೆಸಿಪಿ ಮಾಡೋದು ತೋರಿಸ್ಕೊಡ್ತೀನಿ. ಇದನ್ನು ನೀವು ಒಂದ್ಸರಿ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ತೀರಾ, ಯಾಕಂದರೆ ಇದು ಚಪಾತಿಗೆ, ಪರೋಟಗೆ, ಮತ್ತು ಪೂರಿಗೆ, ಜೀರಾ ರೈಸು, ಗೀ ರೈಸು ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನು. ಅಷ್ಟೇ ಸಿಂಪಲ್ ರೆಸಿಪಿ, ಯಾರು ಬೇಕಾದ್ರೂ ಟ್ರೈ ಮಾಡ್ಬೋದು. ಈಗ ಯಾವ ರೀತಿ ಮಾಡೋದಂತ ನೋಡ್ಕೊಬರೋಣ. ಇಲ್ಲಿ ನಾನು 1/4 ಕೆಜಿ ಆಗೋಷ್ಟು ಕಾಲಿಫ್ಲವರ್ನ ಬಿಸಿನೀರಲ್ಲಿ 1/4 ಟೀಸ್ಪೂನ್ ಉಪ್ಪು, 1/4 ಟೀಸ್ಪೂನ್ ಅರಶಿನ ಪುಡಿ ಹಾಕಿ 1-10 ನಿಮಿಷ ನೆನೆ ಹಾಕಿದೆ. 10 ನಿಮಿಷ ನೆಂದ ಮೇಲೆ ಇದನ್ನು ನಾರ್ಮಲ್ ವಾಟರಲ್ಲಿ ತೊಳೆದು ಎತ್ತಿಟ್ಕೊತೀನಿ. ಈಗ ಸ್ಟವ್ ಮೇಲೆ 1 ಕಡಾಯಿ ಇಟ್ಕೊಂಡು ಅದಕ್ಕೆ 1/4 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ 1/4 ಟೀಸ್ಪೂನ್ ಸೋಂಕಾಳು, 2 ಏಲಕ್ಕಿ, 1 ಪಲಾವೆಲೆ ಹಾಕೊತಾ ಇದ್ದೀನಿ. ಇದ್ರ ಜೊತೆಗೆ ಹಾಗೆ 1-2 ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಹಾಕೊತಾ ಇದ್ದೀನಿ. ಈ ರೆಸಿಪಿನ ಬಟರಲ್ಲೂ ಮಾಡ್ಬೋದು, ಗೀನಲ್ಲೂ ಮಾಡ್ಬೋದು, ಮತ್ತು ಎಣ್ಣೆ ಕೂಡ ಯೂಸ್ ಮಾಡ್ಕೋಬೋದು. ಇದ್ರ ಜೊತೆಗೆ ನಾನು ಹಸಿ ಬಟಾಣಿ ಹಾಕೊತಾ ಇದ್ದೀನಿ 1 ಕಪ್ ಆಗೋಷ್ಟು. ನಿಮ್ಮ ಹತ್ರ ಹಸಿ ಬಟಾಣಿ ಇಲ್ಲ, ಫ್ರೋಝನ್ ಬಟಾಣಿ ಸಿಗುತ್ತಲ್ಲ ಪ್ಯಾಕೆಟ್ಗಳಲ್ಲಿ, ಅದು ಕೂಡ ಯೂಸ್ ಮಾಡ್ಕೋಬೋದು. ಅಥವಾ ಬಟಾಣಿನೇ ಇಲ್ಲ ಅಂದರೆ ಬೇರೆ ನೀವು ಕಾಲಿಫ್ಲವರಲ್ಲಿ ಕೂಡ ಮಾಡ್ಕೊಬೋದು. ಈಗ ಬಟಾಣಿ ಹಾಕಿದ ಮೇಲೆ ಅದು ಸಿಡಿಯುತ್ತೆ ಎಣ್ಣೆಯಲ್ಲಿ, ಅದಕ್ಕೆ ಮುಚ್ಚಲ ಮುಚ್ಚಿ 1-2 ನಿಮಿಷ ಈರುಳ್ಳಿ ಜೊತೆಗೆ ಇದನ್ನು ಫ್ರೈ ಮಾಡ್ಕೊತೀನಿ. ಯಾಕಂದರೆ ಬಟಾಣಿನ ನೀವು ಎಣ್ಣೆಯಲ್ಲಿ ಹಾಕಿದಾಗ ಅದು ಬೇಗನೆ ಸಿಡಿಯುತ್ತೆ, ಅದಕ್ಕೋಸ್ಕರನೇ ಸಾಫ್ಟಾಗಿರುತ್ತಲ್ಲ, ಅದಕ್ಕೋಸ್ಕರನೇ. ಈಗ ಇದ್ರ ಜೊತೆಗೆ 2 ಟೊಮೊಟೊ ಸ್ಲೈಸ್ ಆಗಿ ಕಟ್ ಮಾಡಿ ಹಾಕೊತಾ ಇದ್ದೀನಿ. ಸೊ ಬಟಾಣಿ ನಿಮಗೆ ಆಪ್ಷನಲ್ಲೂ ಹೇಳ್ತಾ ಇದ್ದೀನಿ, ಬಟಾಣಿ ಇಲ್ಲಾಂದ್ರೂ ನಡೆಯುತ್ತೆ. ಈಗ ಈ ಟೊಮೊಟೊ ಎಲ್ಲ ಹಾಕಿದ ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ 1 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊತಿದ್ದೀನಿ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲಾಂದರೆ ನಾರ್ಮಲ್ ಬೆಳ್ಳುಳ್ಳಿ ಶುಂಠಿನ ಜಜ್ಬಿಟ್ಟು ಕೂಡ ಹಾಕೊಬೋದು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊತಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಶುಂಠಿ ಬೆಳ್ಳುಳ್ಳಿಯಲ್ಲಿರುವಂಥ ಹಸಿ ಸ್ಮೆಲ್ ಹೋಗುತ್ತೆ, ಟೊಮೊಟೊನಲ್ಲಿ ಚೆನ್ನಾಗಿ ನೀರು ಬಿಟ್ಕೊಂಡು ಗೊಜ್ಜು ಥರ ಆಗಿ ಎಣ್ಣೆ ಬಿಟ್ಕೊಳ್ಳುತ್ತೆ. ಈಗ ಇದಕ್ಕೆ ನಾನು ಅರಶಿನ ಪುಡಿ 1/4 ಟೀಸ್ಪೂನು ಮತ್ತು ಖಾರದ ಪುಡಿ 1 ಟೀಸ್ಪೂನ್ ಹಾಕೊತಾ ಇದ್ದೀನಿ. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ನಿಮ್ಗೆ ಎಷ್ಟು ಬೇಕಷ್ಟು ಖಾರ ನೋಡಿ ಹಾಕ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಾಡೋದ್ರಿಂದ ಕಲರು ರೆಡ್ಡಿಶ್ ಆಗಿ ಬರುತ್ತೆ, ನೀವೇ ನೋಡ್ತಾ ಇರ್ಬೋದು ಎಷ್ಟು ರೆಡ್ಡಿಗೆ ಬಂದಿದೆ ಅಂತ. ಈಗ ಇದ್ರ ಜೊತೆಗೆ ನಾನು 1 ಟೀಸ್ಪೂನ್ ಗರಂ ಮಸಾಲ ಪೌಡರ್ ಹಾಕೊತಾ ಇದ್ದೀನಿ, 1 ಟೀಸ್ಪೂನ್ ಧನಿಯಾ ಪೌಡರ್ ಹಾಕೊತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಫ್ರೈ ಮಾಡೋದ್ರಿಂದ ಇದರಲ್ಲಿರುವಂಥ ಹಸಿ ಸ್ಮೆಲ್ ಕೂಡ ಹೋಗುತ್ತೆ. ಸೊ ಆಲ್ಮೋಸ್ಟ್ ನಿಮಗೆ ಫ್ರೈ ಮಾಡ್ತಾ ಮಾಡ್ತಾನೆ ಗೊತ್ತಾಗಿರ್ಬೋದು, ಟೊಮೊಟೊ ಚೆನ್ನಾಗಿ ಗ್ರೇವಿ ಥರ ಆಗಿಬಿಟ್ಟಿದೆ. ಈಗ ನಾನು ಕಾಲಿಫ್ಲವರ್ನ ತೊಳೆದಿಟ್ಕೊಂಡಿದ್ದೆ, ಅಂದರೆ ಹೂಕೋಸನ್ನ ತೊಳೆದಿಟ್ಟಿದ್ನಲ್ವಾ, ಸೊ ಇದನ್ನು ಹಾಕೊತಾ ಇದ್ದೀನಿ. ಇದ್ರ ಜೊತೆಗೆ ನೀವು ಬೇಕಂದರೆ ಆಲೂಗಡ್ಡೆ ಸಹ ಹಾಕ್ಕೊಬೋದು, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೋಬೇಕಾಗುತ್ತೆ, ಅಥವಾ ಮಿಕ್ಸು ತರಕಾರಿ ಕೂಡ ಹಾಕ್ಕೊಂಡು ಮಾಡ್ಕೊಬೋದು, ಆದರೆ ಬೇಗನೆ ಬೇಯುವಂಥ ತರಕಾರಿ ಹಾಕ್ಕೊಳ್ಳಿ. ಸೊ ಅಂದರೆ ಬದನೆಕಾಯಿ, ಆಲೂಗಡ್ಡೆ, ಕ್ಯಾರೆಟ್ ಅದೆಲ್ಲ ಸ್ವಲ್ಪ ಬೇಗನೆ ಬೇಯುತ್ತಲ್ಲೋ ಅದಕ್ಕೋಸ್ಕರನೇ. ಈಗ ಇದನ್ನು ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಳ್ಳೋಣ, ಜಸ್ಟ್ 1 ನಿಮಿಷ ಈ ಥರ ನಾವು ಫ್ರೈ ಮಾಡ್ಕೊಳ್ಳೋಣ. ಈಗ ಇದು ಫ್ರೈ ಮಾಡಿದಮೇಲೆ ನೋಡಿ, ನಾನು 1 ಕಪ್ ಆಗೋಷ್ಟು ನೀರು ಹಾಕೊತಾ ಇದ್ದೀನಿ. ಯಾಕೆ ನೀರು ಕಡಿಮೆ ಹಾಕೊತಾ ಇದ್ದೀನಿ ಅಂದರೆ, ಇದನ್ನು ಕಡಿಮೆ ಊರಿನಲ್ಲೇ ಬೇಯಿಸ್ಕೋಬೇಕು, ಅಂದರೆ ಫುಲ್ಲು ಸಿಮ್ಮಲ್ಲಿ ಇಟ್ಕೋಬೇಕು. ನಾನು ಇವಾಗ ಸ್ಟವ್ನ ಸಿಮ್ಮಲ್ಲಿ ಇಟ್ಬಿಡ್ತೀನಿ. ಸಿಮ್ಮಲ್ಲೇ ಇಟ್ಟಿದ್ದನ್ನು ಬೇಯಿಸೋದ್ರಿಂದ ನಿಧಾನಕ್ಕೆ ಬೆಂದಾಗ ಅದು ಟೇಸ್ಟ್ ಅದು ಚೇಂಜ್ ಆಗುತ್ತೆ. ಸೊ ನಾವು ಹಾಕಿರೋಂಥ ಮಸಾಲೆ ಎಲ್ಲ ಹಸಿ ಸ್ಮೆಲ್ ಹೋಗಿ ಎಣ್ಣೆ ಬಿಟ್ಟು ಒಂದು ನಮಗೆ ಬೇಕಾಗಿರೋಂಥ ಒಳ್ಳೆ ಗ್ರೇವಿ ಥಿಕ್ನೆಸ್ಸಿಗೆ ಸಿಗುತ್ತೆ. ಅದಕ್ಕೆ ಇದನ್ನು ನಾನು 1/10 ರಿಂದ 12 ನಿಮಿಷ ಸಿಮ್ಮಲ್ಲೇ ಇಟ್ಟು ಬೇಯಿಸ್ಕೊತೀನಿ. ಆದರೆ ಮಧ್ಯದಲ್ಲಿ 1-3 ಸರಿ ಸೌಟಿಂದ ತಿರುಗಿಸಿ ಕೊಡ್ತಾ ಇರ್ತೀನಿ, ಯಾಕಂದರೆ ತಲೆ ಹಿಡಿಬಾರ್ದು. ನೀವು ಅದೇ ಅಂದ್ಬಿಟ್ಟು 10 ನಿಮಿಷ ಬಿಟ್ಟಾದಮೇಲೆ ನೋಡೋಕೆ ಹೋಗಬೇಡಿ. ಸೊ ಮಧ್ಯದಲ್ಲಿ ಅವಾಗವಾಗ ಇದನ್ನ ಈ ಥರ ತಿರುಗಿಸ್ಕೊಡಿ. ನೋಡಿ, ನಾನು ಇಲ್ಲಿ 1-10 ನಿಮಿಷ ಆದಮೇಲೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇದು ಕರೆಕ್ಟಾಗಿದೆ ಥಿಕ್ನೆಸ್ಸು, ಮತ್ತು ಹಾಕಿರೋಂಥ ಬಟಾಣಿ ಹೂಕೋಸೆಲ್ಲ ಚೆನ್ನಾಗಿ ಫ್ರೈ ಆಗಿದೆ, ಯಾಕಂದರೆ ನಾನು ಹೂಕೋಸನ್ನ ಬಿಸಿನೀರಲ್ಲಿ ನೆನೆ ಹಾಕಿದ್ದೆ. ಸೊ ಬಿಸಿನೀರಲ್ಲಿ 1/10 ರಿಂದ 15 ನಿಮಿಷ ನೆನೆ ಹಾಕೋದ್ರಿಂದ ಅದು ಸಾಫ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಇವಾಗ ಇದಕ್ಕೆ 1-2 ಹಸಿರು ಮೆಣಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೊತಾ ಇದ್ದೀನಿ, ಜಸ್ಟ್ ನಿಮಗೆ ಟೇಸ್ಟ್ ಕೊಡಲಿ ಅಂತ. ಸೊ ಯಾಕಂದರೆ ನಾನು ಮಾಡಿರೋಂಥ ಖಾರ ಸ್ವಲ್ಪ ಕಡಿಮೆ ಇತ್ತು, ಅದಕ್ಕೆ ಹಸಿಮೆಣಸಿನ್ಕಾಯಿ ಹಾಕೊತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಹಾಕೊತಾ ಇದ್ದೀನಿ. ಕೆಲವರಿಗೆ ಸ್ಪೈಸಿ ಜಾಸ್ತಿ ಬೇಕಂದರೆ ಈ ಥರ ಕೂಡ ಯೂಸ್ ಮಾಡ್ಕೋಬೋದು ಹಸಿಮೆಣಸಿನ್ಕಾಯಿನ. ಸೊ ಇವಾಗ ಕಾಲಿಫ್ಲವರ್ ಕರಿ ರೆಡಿಯಾಗಿದೆ. ಸೊ ಇದನ್ನು ನೀವು ಡ್ರೈ ರೋಟಿ, ಚಪಾತಿ, ಪರೋಟ, ಪೂರಿಗೆ, ಜೀರಾ ರೈಸು, ಗೀ ರೈಸ್ ಎಲ್ಲದಕ್ಕೂ ಸೂಪರ್ ಆಗಿರುತ್ತೆ ಕಾಂಬಿನೇಷನು. ಇದೊಂದು ಸಿಂಪಲ್ ರೆಸಿಪಿ, ಖಂಡಿತ ಇವತ್ತು ತೋರಿಸಿರುವಂಥ ರೆಸಿಪಿ ನಿಮ್ಗೆ ಇಷ್ಟ ಆದರೆ ನೀವು ಮನೇಲಿ ಟ್ರೈ ಮಾಡಿ ನೋಡಿ. ನಿಮ್ಗೆ ಯಾವ ಥರ ಬಂತಂತ ಕಮೆಂಟ್ ಮಾಡಿ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.